ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗೈ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪ ಇದ್ದನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಒಣ ಕೆಮ್ಮು ಬರ್ತದೆ. ಕೆಮ್ಮು ಕಫ ಬರೋಂಗಿಲ್ಲ, ಏನೂ ಇರೋಂಗಿಲ್ಲ, ಒಣ ಕೆಮ್ಮು ಹಂಗಾಗಿ ಕೆಮ್ಮುತ್ತಿರ್ತಾರೆ. ಅಂಥ ಕೆಮ್ಮಿಗೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ. ಒಣ ಕೆಮ್ಮಿಗೆ ಮತ್ತು ಒಣ ಕೆಮ್ಮು ಅಂತಾರೆ. ಏನು ಕಫ ಬರೋಂಗಿಲ್ಲ, ಒಣ ಕೆಮ್ತಿರ್ತಾರೆ, ಹಂಗೆ ಕೆಮ್ತಿರ್ತಾರೆ. ಅದಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡೋದು, ನಾನು ಲೈಕ್ ಮಾಡಬೇಕು, ಶೇರ್ ಮಾಡಿ ನಾನು ಗ್ರೂಪ್ ತುಂಬಬೇಕಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು. ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ, ಇದಕ್ಕೆ ಏನು ಮಾಡಬೇಕಪ್ಪ? ಒಣ ಕೆಮ್ಮಿಗೆ ಮನೆ ಮದ್ದು ಏನು ಮಾಡಬೇಕು ಅಂದ್ರೆ, ಒಂದು ಕಪ್ಪು ಟೀ ಕುಡಿತೀರ, ಒಂದು ಕಪ್ಪು ಮೂಲಂಗಿ ರಸ ತಗೋಬೇಕು. ಮೂಲಂಗಿ ಗಡ್ಡಿ ಬಿಡ್ತೈತೆ, ಮೂಲಂಗಿ ಗಡ್ಡಿ ನೋಡಿರ್ತೀರಿ, ಅದನ್ನು ರಸ ತಗೋಬೇಕು. ಮೂಲಂಗಿ ಗಡ್ಡಿ ರಸ. ಅದಕ್ಕೆ ಒಂದು ಚಮಚೆ ಜೇನುತುಪ್ಪ, 1 ಟೇಬಲ್ ಸ್ಪೂನ್ ಜೇನುತುಪ್ಪ ಹಾಕೋದು. ಒಂದು ಚಿಟಿಕೆ ಅಂದ್ರೆ ಏನು, 3 ಬೆಳಿಗ್ಗೆ ಎಷ್ಟು ಬರುತ್ತೆ ಅಷ್ಟು, ಅದಕ್ಕೆ ಒಂದು ಚಿಟಿಕೆ ಅಂತ ರಾಕ್ ಸಾಲ್ಟ್, ಸೈಂದಿರ್ ಲವಣ ಅಂತಾರೆ, ರಾಕ್ ಸಾಲ್ಟ್ ಅಂತಾರೆ ಇಂಗ್ಲೀಷ್ನಾಗ. ಅದನ್ನು ಒಂದು ಚಿಟಿಕೆ 3 ಬೆಳಿಗ್ಗೆ ಎಷ್ಟು ಬರ್ತೈತೆ ಅಷ್ಟು ತೊಗೋಬೇಕು. ತೊಗೊಂಡು ಹಿಂಗೆ ಕೈಯಾಗ ಹಾಕ್ಕೊಂಡು ಹಿಂಗೆ 3 ಬೆಳಿಗ್ಗೆ ಬರ್ತೈತೆ ಅಷ್ಟು ತೊಗೊಂಡು ಅದಕ್ಕೆ ಹಾಕ್ಕೊಂಡು, ಆ ರಸಕ್ಕೆ ಹಾಕ್ಕೊಂಡು ಸೇವನೆ ಮಾಡಬೇಕು. ಬೆಳಿಗ್ಗೆ ಖಾಲಿ ಹೊಟ್ಟೆ ಮಾಡಿದ್ರೆ ಭಾಳ ಉತ್ತಮ. ನಿಮಗಿಲ್ಲಾಂದ್ರೆ ಯಾವಾಗ ಆಕೈತೆ ಅವಾಗ ಮಾಡಿರಿ. ನೆಗಡಿ ಕೆಮ್ಮು ಏನು ಕೇಳಬಾರ್ದಿಲ್ಲ ನಮಗೆ. ನಿಮಗೆ ಯಾವಾಗ ಅನುಕೂಲ ಆಗುತ್ತೆ ಅವಾಗ ಮಾಡಿರಿ. ಏನು ರೀ ಮಾಡಿ, ಏನು ಸರಳ ಐತಿದ್ರು. 1 ಕಪ್ಪು ಮೂಲಂಗಿ ರಸ, 1 ಕಪ್ಪು, 1 ಟೇಬಲ್ ಚಮಚೆ ಜೇನುತುಪ್ಪ, ಶುದ್ಧವಾದ ಜೇನುತುಪ್ಪ, ಒಂದು ಚಿಟಿಕೆ ರಾಕ್ ಸಾಲ್ಟ್, ಸೈಂದಿರ್ ಲವಣ ಹಾಕ್ಕೊತೀವಿ. ಹಾಕ್ಕೊಂಡು ಮಿಶ್ರಣ ಮಾಡಿ ಅಗದಿ ಕ್ಲೀನಾಗಿ ಅಳಗಾಡಿಸಿ ಕುಡಿದ್ಬಿಟ್ರೆ ಅದು. ಇದನ್ನು ಯಾವಾಗ ಬೇಕಾದ್ರೂ ಕುಡೀರಿ. ಖಾಲಿ ಹೊಟ್ಟೆ ಕುಡಿದ್ರೆ ಭಾಳ ಅದ್ಭುತವಾಗಿ ಕೊಡ್ತೈತಿ, ಪರಿಣಾಮ ಕೊಡ್ತೈತೆ. ಇಲ್ಲಾಂದ್ರೆ ನಿಮ್ಗೆ ಅನುಕೂಲ. ನೆಗಡಿ ಕೆಮ್ಮು ಅನ್ನಿರ್ತೈತಲ್ಲ, ಕಫ ಇರೋಂಗೆ ಒಣ ಕೆಮ್ಮು ಬರ್ತೈತಿ, ಯಾವಾಗ ಬೇಕಾವು ಬರ್ತೈತಿ. ನಿಮಗೆ ಯಾವಾಗ ಅನುಕೂಲ ಆಗುತ್ತೆ, ಯಾವಾಗ ನೆನಪಾತು ಹೋಗಿ ತೊಗೊಂಡು ಬಂದು ಮಾಡ್ಕೊರಿ. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿದ್ರೆ ತಿಳಿಸಿ, ಅಥವಾ ವಯಸ್ಸು ಮೆಸೇಜನ್ನು ಕಳಿಸ್ಬೇಕಾಗಿ ನಮ್ಮಲ್ಲಿ ಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತು ಯುದ್ಧದ ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣಾರ್ಥಿಗಳು.